ವಟ ಸಾವಿತ್ರಿ ಸಂಪ್ರದಾಯದ ಹಾಡು ಪಾರ್ಟ್ 3. ಹಾಲು ಕೋಯೆಂದರೆ ಹಾಸಿದಳೆ ಮುಂಜರಗ ಹಾಲಿಕ್ಕಂದಗಳ ಕೊಡಬೇಕು ನೀವು ಕೊಟ್ಟ ಬಾಲನ್ನ ಯಾರಿಗೆ ಪಡೆಯಲಿ. ಮೊಸರು ಕೋಯೆಂದರೆ ಹಾಸಿದಳೆ ಮುಂಜರಗ ಮೊಸರಿಕ್ಕಂದಗಳ ಕೊಡಬೇಕು ನೀವು ಕೊಟ್ಟ ಶಿಶುವ ನಾನು ಯಾರಿಗೆ ಪಡೆಯಲಿ. ಏರಿ ರಾಜನ ನೀರಿಲ್ಲದೆ ಬೆಳೆಯೋರು ರಾಯ ನಿಮ್ಮೊಡನೆ ವನವಾಸವಿರುವಾಗ ಬಾಲನ ನಾನಾರಿಗೆ ಪಡೆಯಲಿ. ಬೆಟ್ಟದ ರಾಜನ ಬಿತ್ತೋರೆ ಬೆಳಗೋರೆ ರಾಯ ನಿಮ್ಮೊಡನೆ ಉಪವಾಸವಿರುವಾಗ ಶಿಶುವ ನಾನ್ಯಾರಿಗೆ ಪಡೆಯಲಿ. ಗಂಡನಿಲ್ಲದ ಬಾಲೆ ಉಂಡುಟ್ಟು ಇದ್ದರೆ ನಿಂದು ಕಂಕಣವು ನೆರೆದಿಟ್ಟಿದ್ದರೆ ಕಂಡವರೆಲ್ಲ ನಗುವರು. ಅರಸಿನುಳ್ಳೋಳ ಕಂಡರೆ ಅರಿಶಿನ ಹಚ್ಚೆಂಬೋರು ಅರಸನಿಲ್ಲದ ವಿಧವೆಯ ಕಂಡರೆ ಚರಿತಳೆ ಬಾನು ಬಸಿ ಎಂಬೋರು. ಅತ್ತೆಗೂ ನಾದ್ನಿಗೂ ತತ್ತಾಗಿ ನುಡಿದರೆ ತುತ್ತು ನುಂಗುವಾಗ ಮಿಡುಕುವಳು ತನ್ನ ನೆತ್ತಿಲಿ ಹೊತ್ತು ಇಳಿಸೆಂಬೋರು. ಅತ್ತೆಗೂ ನಾದ್ನಿಗೂ ತೊತ್ತಾಗಿ ನುಡಿದರೆ ಕೂಳ ನುಂಗುವಾಗ ಮಿಡುಕುವಳು ತನ್ನ ಬೀದಿಲಿ ಹೊತ್ತು ಇಳುವೆಂಬರು. ನೀನಾಡಿದ ಮಾತು ತಪ್ಪೋದು ಹುಸಿಯೆಲ್ಲ ಮೆಚ್ಚಿದನು ಕಾಣೆಯವರ ಬೇಡೆ. ಸಾವಿತ್ರಿ ಸತ್ಯನ ಪ್ರಾಣ ಹೊರತಾಗಿ ಕಂಗಾಳಿಲ್ಲದ ಅಂಧಕ ಮಾವಂದಿರಿಗೆ ಕಂಗಾಳು ನೀವು ಕೊಡಬೇಕು ಸರ್ವೇಶ. ರಂಭೆ ತಾಕರವ ಮುಗಿದಾಳು ಪುತ್ರನಿಲ್ಲದ ಪುತ್ರಿಗೆ ಎನ್ನಯ್ಯ ಪುತ್ರನ ನೀವು ಕೊಡಬೇಕು ಸರ್ವೇಶ. ಮಿತ್ರೆ ತಾಕರವ ಮುಗಿದಾಳು ಹೊನ್ನಾಡಳಿಗೆಯಲ್ಲಿ ಹೊಯ್ದನೆ ಆಯುಷ್ಯವ ಸಾವಿತ್ರಿ ದೇವಿ ಹಿಡಿಯೆಂದು ಯಮರಾಯ ಹೊನ್ನೋಲೆ ಹರಸಿ ಕಿವಿಗಿಟ್ಟ. ಬಾಳು ಬಳ್ಳಾಳು ಏರಿದನೆ ರಥಗಳ ದಾರಿಯನ್ನು ತೋರಿದರೆ ಯಮಧರ್ಮ ಬಿಟ್ಟೇನು ತೋರಿ ನೀರತಕ್ಕೆ ಬಳಸೆಂದ್ಲು. ಅಕ್ಕ ಕೇಳೆ ಸಾವಿತ್ರಿ ನಾ ನಿನಗೆ ಪ್ರಿಯವ ಮಾಳ್ಪೆ ಸೃಷ್ಟಿ ಮೇಲುಳ್ಳ ಮನುಜರಿಗೆ ದಾರಿಯನ್ನು ತೋರದಿರು ನಮ್ಮಕ್ಕ ನೀ ತೋರದಿರು. ತಾಯಿ ಕೇಳೆ ಸಾವಿತ್ರಿ ನಾನೀಗ ಪ್ರಿಯ ಮಾಳ್ಪೆ ನಮ್ಮ ತಾಯಿ ನೀ ತೋರದಿರು ಕಂಡ ತಂಗಿ ಕೇಳೆ ಸಾವಿತ್ರಿ ನಾ ನಿನಗೆ ಪ್ರಿಯವ ಮಾಳ್ಪೆ ಸೃಷ್ಟಿ ಮೇಲುಳ್ಳ ಮನುಜರಿಗೆ ದಾರಿಯನ್ನು ತೋರದಿರು. ಎಡದ ಕೈಯಲ್ಲಿ ಹಣತೆ ಬಲದ ಕೈಲಿ ಆಯುಷ್ಯವು ಸಾವಿತ್ರಿ ದೇವಿ ತರಲಾಗ ಸತ್ಯನು ತಾನಾಗ ಮೈಯ ಮುರಿದೆದ್ದ. ನಾರಿ ಕೇಳು ಸಾವಿತ್ರಿ ನಾನಿರುಳು ಕನಸಿನಲ್ಲಿ ಯಮನವರು ಬಂದು ಕರೆದು ಬಿಡಿದೆಳೆವಾಗ ನೀ ಎನ್ನ ಬಿಡಿಸಿಕೊಳ್ಳುತ್ತಿದ್ದೆ. ನಿನ್ನಂತೆ ನಡೆಯೋಳು ನಿನ್ನಂತೆ ನುಡಿಯೋಳು ನಿನ್ನ ಹೋಲುವ ಮಿಡುಗೆಸೆದ ಬಾಲೆ ಎನ್ನ ಕರಪಿಡಿದು ತರುವೋಳು. ಇಂದಿನ ಕನಸು ಮತ್ತೆಲ್ಲ ಒಳ್ಳೆಯದು ಇನ್ನೆಲ್ಲಿಗೆ ಇರಲಾರದು ಋಷಿವಳ್ಳಿ ಅಲ್ಲಿಗೆ ಹೋಗೋಣ ನಡಿ ಎಂದ್ಲು. ದೂರದ ಹುಲಿ ಮೃಗ ಸಾರಂಗ ಕೋಡಂಗ ತಾವೆಲ್ಲ ಬಂದು ಕಳಹಿದವು ಸಾವಿತ್ರಿಯ ಗ್ರಾಮದ ಹಳ್ಳಿ ಒಳಗಾಗಿ. ಹಂದಿ ಸಾರಂಗ ಮೃಗ ಕೋಡಂಗ ತಾವೆಲ್ಲ ಬಂದು ಕಳಹಿದವು ಸಾವಿತ್ರಿಯ ಗ್ರಾಮದ ಹಳ್ಳಿ ಒಳಗಾಗಿ. ಉತ್ತಮೋತ್ತಮ ತೀರ ಉತ್ತಮ ಕುಲಕ್ಷೇತ್ರ ಸತ್ಯಪ್ಪ ಬಂದು ಗುಡಿಗಟ್ಟಿ ಎನ್ನುತ್ತಲೇ ಹಕ್ಕಿಗಳು ತಾವು ನುಡಿದವು. ಅರಗಿಳಿ ನುಡಿದಂತೆ ತಳಿರು ತೋರಣ ಕಟ್ಟಿ ಬಾಶಿಂಗ ಕಟ್ಟಿ ಗುಡಿ ಕಟ್ಟಿ ಎನ್ನುತ್ತಾ ಬಾಲೆ ಶೇಷಪತಿ ಬರುವ ಭರವೀಗ ಮಾನಪ್ಪ ಕಂಗಳಿರ ನೀವೇನೆನ್ನುತ್ತೀರಿ. ಮಾನಪ್ಪನೆಂಬ ಹಿರಿಯ ಮಗನ ಹೋದ ಸೊಸೆ ಹೋದಳು ನೀವೇನೆನ್ನುತ್ತೀರಿ ಬರಿ ಮಾತು. ದರ್ಬೆ ಸಮೇತವನ್ನು ಧರೆಯ ಮೇಲಿರಿಸಿದ ಹೆತ್ತವರ ಚರಣ ಕೆರಗಿದ ಹಸು ಕೂಸನೆ ಕಂಡು ಇಪ್ಪೋರೆ ಮಗನ ಅಡವಿಯಲ್ಲಿ ಅರಣ್ಯದಡವಿಯಲ್ಲಿ ನಾನೊಬ್ಬನೇ ಇದ್ದೆ ನಾನೊಂದು ತೆರವಾರಿ ಏನು ನೀವು ನಿಮ್ಮ ಭೂನಾಥ ಸೊಸೆಯ ಬೆಸಗೊಳ್ಳಿ. ಪಾಪ ಹರಿದವು ನಮಗೆ ಯಮಧರ್ಮ ಕಣ್ಣು ತೆರೆದ ನಿಮ್ಮ ಪಾದವು ನೆನೆದ ಕಾರಣದಿಂದ ನಮ್ಮ ಕಾರ್ಯಗಳು ಜಯವಾಯಿತು. ಸಾವಿತ್ರಿ ದೇವಿನ ಸತ್ಯಪ್ಪ ಹರಸಿದ ಹತ್ರದಲ್ಲೇ ಇದ್ದು ಹೇಳೋರಿಗೆ ಕೇಳೋರಿಗೆ ವಿಷ್ಣು ಲೋಕದಲ್ಲಿ ಸುಖವಿತ್ತರು. ಶನಿವಾರದ ಅಮಾವಾಸ್ಯೆ ಹೇಳೋರಿಗೆ ಕೇಳೋರಿಗೆ ಮುತ್ತೈದೆತನವ ಕೊಡುವಳು ಸಾವಿತ್ರಿ ದೇವಿ ಸ್ಥಿರವಾಗಿ.